ಕರುಣಾನುಭಾವಳಿಗೆ ಮುಸುಕಿದ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನ. ದಾರಿ ದೂರ ಕತ್ತಲೆಯ ಗವಿಯಿದು ಕನಿಕರಿಸಿ ಕೈ ಹಿಡಿದು ಮುನ್ನಡೆಸು ಎನ್ನ ಅಂತ ಪ್ರಾರ್ಥನೆ ಮಾಡ್ತಾರೆ ಬಿ ಎಂ ಶ್ರೀಕಂಠಯ್ಯನವರು. ಲೀಡ್ ಟೈಮ್ಲಿ ಲೈಟ್ ಅಮಿಡ್ ದಿ ಎನ್ಸರ್ಕ್ಲಿಂಗ್ ಗ್ಲೂ, ದಿ ನೈಟ್ ಇಸ್ ಡಾರ್ಕ್, ಹೋಮ್ ಇಸ್ ಫಾರ್ ಅವೇ, ಲೀಡ್ ದೌ ಮಿ ಆನ್ ಅಂತ ಕೇಳ್ಕೋತಾರೆ ಕಾರ್ಡಿನಲ್ ನ್ಯೂಮ್ಯಾನ್ರು. ಹಾಗೆ ನನ್ನೊಳಗೆ ನಾನು ಅನ್ನುವ ಭಾವ ತುಂಬಿದ್ರೆ, ನನ್ನಿಂದಲೇ ಎನ್ನುವ ಅಹಂಕಾರ ನನ್ನನ್ನು ಆಳ್ತಾ ಇದ್ರೆ ಅದು ಅಜ್ಞಾನವೆಂಬ ಕತ್ತಲೆ. ಆ ಕತ್ತಲೆಗೆ ನಿನ್ನ ಬೆಳಕಿನ ಕಿರಣಗಳ ಸಿಂಚನ ಮಾಡು ದೇವರೇ ಅಂತ ಪ್ರಾರ್ಥಿಸ್ತಾ ಕರುಣಾಳು ಬಾ ಬಳಕೆ ಮುಸುಕಿದ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನ. ದಾರಿ ದೂರ ಕತ್ತಲೆಯ ಗವಿಯಿದು ಕಣಿಕರಿಸಿ ಕೈ ಹಿಡಿದು ಮುನ್ನಡೆಸು ಎನ್ನ ಅನ್ನುವ ಪ್ರಾರ್ಥನೆಯನ್ನ ಮಾಡ್ತಾ, ಬಹಳ ಸಂಭ್ರಮದ ಸಂತಸದ ಅಲೆಗಳ ಮೇಲೆ ತೇಲಿ ಹೋಗುವ ವಿದ್ಯಾರ್ಥಿಗಳ ಹಬ್ಬದ ಈ ಕಾರ್ಯಕ್ರಮದೊಳಗೆ ಸಂತಸದಿಂದ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಇಂತಹ ಸಂಭ್ರಮದ ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲರನ್ನ ಅತ್ಯಂತ ಗೌರವದಿಂದ ನಾನು ಅವರಿಗೆ ನಮನಗಳನ್ನು ಅರ್ಪಣೆ ಮಾಡ್ತಾ, ಸುಮ್ಮನೆ ಒಂದಿಷ್ಟು ವಿಚಾರಗಳನ್ನ ನಿಮ್ ಜೊತೆಗೆ ಹಂಚಿಕೊಳ್ಳೋದಕ್ಕೆ ನಿಂತ್ಕೊಂಡಿದ್ದೇನೆ. ನಾನು ಸ್ವಾಮಿ ವಿವೇಕಾನಂದ ಅವರು ಒಂದು ಮಾತು ಹೇಳ್ತಾರೆ, ಭಾರತದ ಧೂಳೆ ನನ್ನ ಸರ್ವೋಚ್ಚ ದೇವಲೋಕ, ಜಗತ್ತಿನ ಜೀವಿಗಳೆಲ್ಲ ತಮ್ಮ ಕರ್ಮವನ್ನ ಸವಿಸಲಿಕ್ಕೆ ಬರಬಹುದಾದ ಒಂದೇ ಒಂದು ಪುಣ್ಯ ಭೂಮಿ ಎಂದರೆ ಅದು ಭಾರತ. ಭಾರತದ ಮಣ್ಣಿನೊಳಗೆ ಮಣ್ಣಾಗಿ ಧೂಳಿನ ಕಣವಾಗಿ ಮತ್ತೆ ಮತ್ತೆ ಭಾರತದಲ್ಲಿ ಹುಟ್ಟಿ ಬರ್ತೇನೆ ಅಂತಾರೆ ಸ್ವಾಮಿ ವಿವೇಕಾನಂದ. ಭಾರತ ನನ್ನ ಶೈಶವದ ತೊಟ್ಟಿಲು, ನನ್ನ ತಾರುಣ್ಯದ ನಂದನವನ, ನನ್ನ ವೃದ್ಧಾಪ್ಯದ ವಾರಣಾಸಿ, ನನ್ನ ಬದುಕಿನ ಪರಂಧಾಮ ಅಂತ ಹೇಳ್ತಾರೆ ಸ್ವಾಮಿ ವಿವೇಕಾನಂದ ಅವರು. ಇಡೀ ಜಗವೆಲ್ಲ ಕತ್ತಲೆಯಿಂದ ತುಂಬಿ ಹೋಗಿರುವಾಗ, ಬೆಳಕು ಕಾಣದೆ ಕಂಗೆಟ್ಟಿರುವಾಗ, ನಮಗೆಲ್ಲ ದಾರಿ ತೋರುವ ಬೆಳಕು ಎಲ್ಲಿಂದ ಬರುತ್ತೆ ಅಂತ ಬಂದು ಯಾರಾದರೂ ನನ್ನನ್ನು ಕೇಳಿದ್ರೆ ನನ್ನ ಕೈ ಭಾರತದ ಕಡೆಗೆ ಹೋಗುತ್ತೆ ಅಂತ ಹೇಳ್ತಾರೆ ಜರ್ಮನಿಯ ಮ್ಯಾಕ್ಸ್ ಮುಲ್ಲರ್. ಅಂತ ಪವಿತ್ರ ಭೂಮಿ ಇದು ಭಾರತ, ಅಂತ ಪವಿತ್ರ ಭೂಮಿ ಇದು ಭಾರತ. ರೋಮಾಂಚನ ಆಗುತ್ತೆ, ಯಾಕೆಂದ್ರೆ ನಾಡ ಕಟ್ಟುವ ಶಿಲ್ಪಿಗಳಾಗಿ ರೂಪ್ ಬರ್ತಾ ಇರುವಂತ ದೀಪಗಳ ಮುಂದೆ ಇದು ನನ್ನ ದೇಶ ಅಂತ ಹೆಮ್ಮೆಯಿಂದ ಹೇಳಿಕೊಳ್ಳುವ ಹಾಗೆ ಒಂದಿಷ್ಟು ವಿಚಾರಗಳನ್ನ ನಿಮ್ ಜೊತೆಗೆ ಹಂಚಿಕೊಳ್ಳೋದಕ್ಕೆ ನಾನು ಇಚ್ಛಿಸ್ಕೊಂಡಿದ್ದೇನೆ. ಯಾಕೆ ಭಾರತ? ಕವಿ ಹೇಳ್ತಾರೆ, ಅಮ್ಮ ಭಾರತ ಮಾತೆ ನೀನು ಕೋಟಿ ದೇವತೆಗಳ ಹೆತ್ತೊಡಲು, ಹಿಮಾಲಯವೇ ನಿನ್ನ ಕಿರೀಟ, ಕಾಶ್ಮೀರವೇ ನಿನ್ನ ಲಡಾಖ, ಬರ್ಮಾ ಬಲುಚಿಸ್ತಾನಗಳೇ ನಿನ್ನ ಭುಜಗಳು, ಗಂಗೆ ಯಮುನೆಯಲ್ಲಿ ತಾಯಿ ಭಾರತ ಮಾತೆಯ ಕರ್ಣ ಮಾಂಗಲ್ಯ, ದೆಹಲಿ ಅವಳ ಹೃದಯ, ನಾಗಪುರ ಅವಳ ನಾಭಿ, ವಿದ್ಯ ಪರ್ವತವೇ ಅವಳ ಸೊಂಟ, ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತಿರುವ ನರ್ಮದಾ ನದಿ ತಾಯಿ ಭಾರತ ಮಾತೆಯ ಸೊಂಟದಲ್ಲಿ ನಿಲ್ಲುತ್ತಿರುವ ಚಿನ್ನದ ದಾರಿ, ಅವಳ ಕಾಲುಗಳೇ ಪೂರ್ವ ಪಶ್ಚಿಮ ಘಟ್ಟಗಳು, ಪಾದ ಪದ್ಮಗಳೇ ಕನ್ಯಾಕುಮಾರಿ, ಶ್ರೀಲಂಕಾ ತಾಯಿ ಭಾರತೀಯ ಚರಣಕ್ಕೆ ಆ ದೇವರು ಅರ್ಪಿಸಿದ ಸುಂದರವಾದ ಗುಲಾಬಿಯ ಹೂ, ಸಮುದ್ರ ದೇವಿ ತಾಯಿ ಭಾರತೀಯ ಕಾಲುಗಳನ್ನು ತೊಳಿತಾ ಇದ್ದಾಳೆ, ವಾಯುದೇವ ಚಾಮರವನ್ನ ಬೀಸ್ತಾ ಇದ್ದಾನೆ, ಸೂರ್ಯಚಂದ್ರರು ಆರತಿಯನ್ನೆತ್ತಿ ತಿಲಕವನ್ನಿಡ್ತಾ ಇದ್ದಾರೆ. ಏ ವಂದನ್ ಕಿ ಭೂಮಿ ಹೈ, ಅಭಿನಂದನ್ ಕಿ ಭೂಮಿ ಹೈ, ಅರ್ಪಣ್ ಕಿ ಭೂಮಿ ಹೈ, ಅವ್ರು ಏಕ ಮಾತ್ರ ತರ್ಪಣ್ ಕಿ ಭೂಮಿ ಹೈ, ಹಿಂದು ಬಿಂದು ಗಂಗಾ ಹೈ, ಶಂಕರ ಕಂಕರ ಶಂಕರ ಹೈ, ಜಿಯಂಗೆ ತೋ ಇಸ್ಕೆ ಲಿಯೆ ಮರೆಂಗೆ ತೋ ಇಸ್ಕೆ ಲಿಯೆ. ರೋಮಾಂಚನ ಆಗ್ತಾ ಇದೆ, ನಾನು ಯಾವುದೋ ಒಂದು ಸಂಭ್ರಮದ ಮಾಯಾಲೋಕಕ್ಕೆ ಬಂದು ನಿಂತ್ಕೊಂಡಿದ್ದೀನಿ ಅಂತ ಅನ್ಸುತ್ತೆ. ಎಲ್ಲಿ ನೋಡಿದ್ರೆಲ್ಲ ವಿದ್ಯಾರ್ಥಿಗಳ ಸಂಭ್ರಮ, ಮೇಲೆ ಕೆಳಗೆ ಅಲ್ಲಿ ಇಲ್ಲಿ ವಿದ್ಯಾರ್ಥಿಗಳ ಲೋಕವೇ ಇಲ್ಲಿ. ರೋಮಾಂಚನ ಆಗ್ತಾ ಇದೆಯಲ್ಲ. ಈ ಸಂದರ್ಭದೊಳಗೆ ಒಂದಿಷ್ಟು ದೇಶದ ಬಗ್ಗೆ ನಿಮ್ ಜೊತೆಗೆ ಮಾತನಾಡಿ ನಾನು ಬೇರೆ ಮಾತನಾಡಲಿಕ್ಕೆ ಹೋಗುವ ಮುನ್ನ ಇನ್ನೊಂದು ಚಿಕ್ಕದಾದ ಘಟನೆ ಹೇಳಿ ನಾನು ಮುಂದುವರಿಸ್ತೇನೆ. ಯಾಕೆ ಭಾರತವನ್ನ ಸಂಭ್ರಮಿಸ್ತೇವೆ ನಾವೆಲ್ಲ? ಯಾಕೆ ಭಾರತ ಅಂದಾಗ ರೋಮಾಂಚನ ಆಗುತ್ತೆ? ಯಾಕೆ ಭಾರತದ ಹೆಸರು ಎತ್ತಿದಾಗ ನಮ್ಮ ಮೈ ಮನಗಳ ತುಂಬೆಲ್ಲ ದೇಶಭಕ್ತಿಯ ಸಂಚಾರ ಆಗುತ್ತೆ ಅಂತ ಕೇಳಿದ್ರೆ, ಒಂದ್ಸಾರಿ ಒಬ್ಬ ಚೀನಾದ ಯಾತ್ರಿಕ ಈ ದೇಶಕ್ಕೆ ಬರ್ತಾರೆ, ಅವರನ್ನ ಒಂದು ದೇವಸ್ಥಾನದ ಮುಂದೆ ಹೋಗಿ ನಿಲ್ಲಿಸ್ತಾರೆ. ನಿಲ್ಲಿಸಿದಾಗ ಎಲ್ಲರೂ ಹೇಳ್ತಾರೆ, ನಿಮ್ಮ ಚಪ್ಪಲಿಗಳನ್ನ ಪಾದರಕ್ಷೆಗಳನ್ನ ಹೊರಗೆ ಬಿಡಿ ಅಂತ. ಚೀನಾದ ಯಾತ್ರಿಕ ಕೇಳ್ತಾರೆ, ಯಾಕೆ ಪಾದರಕ್ಷೆಗಳನ್ನ ಹೊರಗೆ ಬಿಡಬೇಕು ಅಂತ. ಆಗ ಇವ್ರು ಹೇಳ್ತಾರೆ, ಇದು ದೇವಸ್ಥಾನ, ಪವಿತ್ರವಾಗಿರುವ ದೇವ ಮಂದಿರ ಇದು, ಇಲ್ಲಿ ನಮ್ಮ ಪಾದರಕ್ಷೆಗಳನ್ನ ಹಾಕಿಕೊಂಡು ಹೋಗೋದು ಉಚಿತವಲ್ಲ, ಅದಕ್ಕೆ ಹೊರಗೆ ಬಿಡಿ ಅಂತ. ಸರಿ, ಎಲ್ಲರೂ ತಮ್ಮ ಪಾದರಕ್ಷೆಗಳನ್ನ ಹೊರಗೆ ಬಿಡ್ತಾರೆ, ಆದರೆ ಚೀನಾದ ಯಾತ್ರಿಯ ಕಾಲುಗಳಲ್ಲಿ ನೋಡ್ತಾರೆ, ಆತನ ಕಾಲುಗಳಲ್ಲಿ ಪಾದರಕ್ಷೆಗಳೇ ಇಲ್ಲ. ಆಶ್ಚರ್ಯ ಆಗುತ್ತೆ. ಇವ್ರು ಕೇಳ್ತಾರೆ, ಅಷ್ಟು ದೂರದ ಚೀನಾ ದೇಶದಿಂದ ನೀವು ಇಲ್ಲಿಗೆ ಬಂದಿದ್ದೀರಿ, ಅಲ್ಲಿ ಬಿಸಿಲಿತ್ತು, ಮುಳ್ಳಿತ್ತು, ಕಲ್ಲಿತ್ತು, ನಿಮ್ಮ ಕಾಲುಗಳಲ್ಲಿ ಪಾದರಕ್ಷೆಗಳು ಇಲ್ವಲ್ಲ,
ಯಾಕೆ ಅಂತ ಕೇಳಿದಾಗ ಚೀನಾದ ಯಾತ್ರಿಕ ಹೇಳ್ತಾರೆ, ನೋಡಿ ನಿಮಗೆ ಈ ದೇವಸ್ಥಾನ ಮಾತ್ರ ಪವಿತ್ರವಾಗಿ ಕಾಣಿಸ್ತಾ ಇದೆ, ನಿಮಗೆ ಈ ದೇವಸ್ಥಾನ ಮಾತ್ರ ಪವಿತ್ರವಾಗಿ ಕಾಣಿಸ್ತಾ ಇದೆ. ನಾನು ದೂರದ ಚೈನಾ ದೇಶದಿಂದ ನೋಡಿದಾಗ ಇಡೀ ಭಾರತ ಕಂಡವೇ ನನಗೆ ಪವಿತ್ರ ಭೂಮಿ. ಅದಕ್ಕೆ ನನ್ನ ಪಾದರಕ್ಷೆಗಳನ್ನು ಹೊರಗೆ ಬಿಟ್ಟು ಬಂದೆ ಅಂತ. ಇಂತಹ ಪವಿತ್ರ ಭಾರತದೊಳಗೆ ನಾನೆಲ್ಲ ಇದ್ದೇವೆ ಅನ್ನುವಂತ ಸಂಭ್ರಮದ ಮಾತುಗಳನ್ನ ನಿಮ್ಮ ಜೊತೆಗೆ ನಾನು ಹಂಚಿಕೊಳ್ತಾ ಬಹಳ ಅಕ್ಕರೆಯಿಂದ ನನ್ನನ್ನ ಪ್ರೀತಿಯಿಂದ ಇಲ್ಲಿಗೆ ಕರೆತಂದು ಬಹುಶಃ ನನಗನ್ಸುತ್ತೆ ಎಂತು ಜನುಮದಲ್ಲಿ ಎಂತು ಜನುಮರಿಗೆ ನಾನು ಎನಿತು ಋಣಿಯೋ ತಿಳಿದು ನೋಡಿದರೆ ಜೀವನವಿದು ಋಣಿಯ ರತ್ನದ ಗಣಿಯೋ ಅಂತ ಕವಿ ಹೇಳ್ತಾರಲ್ಲ ಹಾಗೆ ಸುಮ್ಮನೆ ಎಲ್ಲೋ ಒಂದ್ ಕಡೆಗೆ ಭಾಷಣ ಮಾಡಿಕೊಂಡಿರುವಂತಹ ಅಶೋಕ್ ಅಂಜಲಿ ಅವರನ್ನ ಇಷ್ಟು ಅದ್ಭುತವಾದಂತಹ ವಿದ್ಯಾರ್ಥಿ ಲೋಕದ ಮುಂದೆ ತಂದು ನಿಲ್ಲಿಸುವ ಸೌಹೃದತೆಯನ್ನ ಮೆರಿತಾ ಇರುವಂತಹ ಬಿ ಡಿ ಪಾಟೀಲ್ ಸರ್ ಅವರಿಗೆ ನನ್ನ ನಮನಗಳನ್ನ ನಾನು ಅರ್ಪಿಸಬೇಕಾಗುತ್ತೆ. ಯಾಕೆ ಅಂತ ಕೇಳಿದ್ರೆ ಬಹಳ ರೋಮಾಂಚನ ಆಯ್ತು, ನೀವೆಲ್ಲ ಅವ್ರನ್ನ ಸನ್ಮಾನ ಮಾಡುವಾಗ ಅವರಿಗೆ ಸಿಗುವ ಚಪ್ಪಾಳೆ ಅದನ್ನ ನೋಡೋಕೆಲ್ಲ ನನಗೆ ರೋಮಾಂಚನ ಆಗ್ತಾ ಇತ್ತು. ಎಸ್, ವಿ ಆರ್ ದಿ ಟೀಚರ್ಸ್, ವಿ ಆರ್ ದಿ ಕ್ರಿಯೇಟರ್ಸ್, ವಿ ಆರ್ ದಿ ನೇಷನ್ ಬಿಲ್ಡರ್ಸ್ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವ ಹಾಗೆ ಆ ಗುರುಗಳಿಗೆ ನಿಮ್ಮ ಚಪ್ಪಾಳೆ ಸಿಕ್ಕಿತ್ತಲ್ಲ, ರೋಮಾಂಚನ ಆಯ್ತು. ಅದಕ್ಕೆ ಅವ್ರು ನೋಡಿದಾಗ ಒಂದು ಮಾತು ನನಗೆ ನೆನಪಾಗುತ್ತೆ, ಯಾರೋ ನಮ್ಮ ದಾರಿಯಲ್ಲಿ ಮುಳ್ಳು ಚೆಲ್ಲಿದರೆ ಅವರ ಹಾದಿಗೆ ಹೂ ಹಾಕೋಣ, ಯಾರೋ ನಮ್ಮ ದಾರಿಯಲ್ಲಿ ಮುಳ್ಳು ಚೆಲ್ಲಿದರೆ ಅವರ ಹಾದಿಗೆ ಹೂ ಹಾಕೋಣ, ಯಾರೋ ನಮ್ಮ ಮನೆಗೆ ಕಲ್ಲು ಹೊಡೆದರೆ ಅವರ ಮನೆಗೆ ಹಣ್ಣು ಹಾಕೋಣ. ದ್ವೇಷದಿಂದ ಏನಿದೆ ಈ ಜಗದಲ್ಲಿ, ಪ್ರೀತಿ ಒಂದಿದ್ದರೆ ಸಾಕು ಇಡೀ ಜಗವೇ ಇದೆ ನಮ್ಮ ಜೊತೆಯಲ್ಲಿ ಅಂತಾರಲ್ಲ, ಅಂತ ಪ್ರೀತಿಯಿಂದ ಎಲ್ಲರನ್ನ ಕಟ್ಕೊಂಡು ಜಗತ್ತು ಗೆಲ್ತೀನಿ ಅಂತ ಹೊರಟವರು ಬಿ ಡಿ ಪಾಟೀಲ್ ಸರ್ ಅವರು. ಬಹಳ ಸಂಭ್ರಮದ ಒಂದು ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಇಂಥ ಸಂಭ್ರಮದ ವೇದಿಕೆಯ ಮೇಲೆ ಇದುವರೆಗೆ ಪೊನ್ನೂರ್ ಸರ್ ಅವರು ನಮಗೆ ಬಹಳಷ್ಟು ಇನ್ಸ್ಪೈರಿಂಗ್ ವರ್ಡ್ಸ್ ಗಳನ್ನ ಹೇಳಿ ಹೋಗಿದ್ದಾರೆ. ಅವ್ರಿಗೆ ಅದಕ್ಕಿಂತ ಹೆಚ್ಚಾಗಿ ನಾವು ಮಾತನಾಡುವ ಮಾತುಗಳು ಬರೀ ಭಾಷಣ, ಆದರೆ ಭಾಷಣವಲ್ಲ, ನಾವು ಸಾಧನೆ ಮಾಡಿ ಶಿಖರವನ್ನ ಏರಿರುವಂತಹ ಅದ್ಭುತವಾದ ಐಕಾನ್ಸ್ಗಳನ್ನ ವೇದಿಕೆಯ ಮೇಲೆ ನೀವೆಲ್ಲ ನೋಡ್ತಾ ಇದ್ದೀರಿ. ಅವ್ರು ಹೇಳುವ ಮಾತುಗಳನ್ನ ಕೇಳಬೇಕು, ಅವರ ಸ್ಫೂರ್ತಿಯುತವಾದ ನುಡಿಗಳನ್ನ ಕೇಳಬೇಕು, ಬದುಕು ಕಟ್ಕೋಬೇಕು ಅಂತ ಹಂಬಲಿಸ್ತಾ ಇರುವಂತ ನಿಮಗೆ ನಾನು ಹೆಚ್ಚು ನಿರಾಸೆ ಮಾಡಲ್ಲ. ಸರ್ ಇದ್ದಾರೆ, ಮೇಟಿ ಸರ್ ಅವರು ನಮ್ಮ ಜೊತೆಗಿದ್ದಾರೆ ಬಹಳ ಪ್ರೀತಿಯಿಂದ. ಸರ್ ನಾನು ಕೂಡ ಟೀಚರ್ ಅಂತ ಹೆಮ್ಮೆಯಿಂದ ಟೀಚರ್ ಆಗಿದ್ದೆ, ಇವತ್ತು ಹೀಗೆ ಆಗಿದ್ದೀನಿ ಡಿವೈಎಸ್ಪಿ ಅಂತ ಹೇಳ್ತಾ ಇರುವ ಮದರ ಕಂಡಿ ಸರ್ ನನ್ನ ಪಕ್ಕಕ್ಕಿದ್ದಾರೆ. ಹಾಗೇನೆ ಆ ಕಡೆಗೆ ಒಂದು ಲೋಕ ಇದೆ ಇಲ್ಲಿ, ಆಗಲೇ ನೀವೆಲ್ಲ ಚಪ್ಪಾಳೆ ಹಾಕಿದ್ರಿ, ಅವರು ಅಸ್ಟೆಂಟ್ ಕಮಿಷನರ್ ಆಗಿದ್ದಾರೆ ಅನ್ನೋ ಕಾರಣಕ್ಕಾಗಿ ನಿಮ್ಮ ಚಪ್ಪಾಳೆಗಳು ಕಡಿಮೆ ಬಂತು. ಆದ್ರೆ ನಿಮ್ಮನ್ನ ಕುರಿತು ಅವರು ಅದ್ಭುತವಾಗಿ ಮಾತನಾಡುವಾಗ ಒಬ್ಬ ಟೀಚರ್ ಆಗಿ ಅವರನ್ನು ನೋಡಿದಾಗ ನಿಮ್ಮ ಚಪ್ಪಾಳೆ ಇತ್ತಲ್ಲ, ಹಾಗೆ ಒಬ್ಬ ಟೀಚರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಂತ ಒಬ್ರು ಅವರು ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗಿದ್ದಾಗ ಮುದ್ದೆ ಬಿಹಾರದಲ್ಲಿ ಅವತ್ತು ಎಸ್ಆರ್ ವರ್ಲ್ಡ್ ಅಂತ ಒಂದು ವ್ಯಾಟ್ಸಾಪ್ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿಕೊಂಡು ಆ ಎಸ್ಆರ್ ಗ್ರೂಪ್ ಮೂಲಕವಾಗಿ 65,000 ಜನರ ಫಾಲೋವರ್ಸ್ಗಳನ್ನ ಮಾಡಿಕೊಂಡು ಮಾರ್ಗದರ್ಶನ ಮಾಡ್ತಾ ಇದ್ದಂತ ಒಬ್ಬ ಶಂಕರ್ ಬೆಳ್ಳುಬಿ ಇವತ್ತು ನಮ್ ಜೊತೆ ಇದ್ದಾರೆ, ಅವರನ್ನ ಇವತ್ತು ನೀವು ಕೇಳಬೇಕಾಗಿದೆ. ಹಾಗೇನೆ ಇಲ್ಲಿ ತಹಸೀಲ್ದಾರ್ ಆಗಿರುವಂತಹ ಶ್ರೀ ಮಲ್ಲಿಕಾರ್ಜುನ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ, ಹಾಗೇನೆ ಐಎಎಸ್ ಟಾಪರ್ ಆಗಿರುವಂತಹ ನಡಿಮನ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ, ಹಾಗೇನೆ ಪೊಲೀಸ್ ಪೊಲೀಸ್ ಸರ್ ಅವರು ಹಾಗೂ ಎಲ್ಲ ಬಳಗ ತಮ್ಮ ಜೊತೆಗಿದೆ. ಇಶು ಮಾತ್ರ ಹೇಳಬಲ್ಲೆ, ನಿಮ್ಮಲ್ಲಿ ಅದ್ಭುತವಾದ ಶಕ್ತಿ ಅಡಗಿದೆ ಅನ್ನೋದನ್ನ ನಾನು ಯಾವಾಗ್ಲೂ ಹೇಳ್ತೇವೆ. ಎಲ್ಲಿದೆ ಆ ಶಕ್ತಿ ಒಂದ್ಸಾರಿ ಯೋಚನೆ ಮಾಡ್ತೇವೆ. ಒಂದ್ಸಾರಿ ನನ್ನ ಮಗ ಬಂದ್ಬಿಟ್ಟು ಹೇಳ್ತಾನೆ, ಒಂದು ಇಂಗ್ಲಿಷ್ನಲ್ಲಿ ಭಾಷಣ ಬರೆದುಕೊಡು ನನಗೆ ಅಂತ ಕೇಳಿದ. ಸರಿ ಆಯ್ತು ಅಂತ ನಾನು ಭಾಷಣ ಬರೆದುಕೊಟ್ಟೆ ಇಂಗ್ಲಿಷ್ನಲ್ಲಿ, ಒಂದು ದೊಡ್ಡ ಪೇಜ್ ಬರ್ಕೊಟ್ಟೆ. ಆಗ ಅವನು ಹೇಳಿದ, ತಗೋ ಈ ಪೇಜ್ ನಿನ್ನ ಕಡೆನೇ ಇರಲಿ ಅಂತ ಕೊಟ್ಟ ಅವನು. ಯಾಕೆ ಇಷ್ಟು ದೊಡ್ಡದು ನನಗೆ ಮಾಡಕ್ ಆಗಲ್ಲ ಅಂತ ಹೇಳಿದ. ಆಗ ನಾನು ಏನ್ ಮಾಡಿದೆ ಅಂದ್ರೆ ಅವನನ್ನ ಕರ್ಕೊಂಡು ಕೂತ್ಕೊಂಡೆ, ನೋಡ್ ಮಗ ವಿವೇಕಾನಂದ ಅವರು ಒಂದ್ ಕಡೆಗೆ ಹೀಗೆ ಹೇಳ್ತಾರೆ, ನೀನು ಸರ್ವಶಕ್ತ, ನೀನು ಸರ್ವಜ್ಞ, ಬೆಟ್ಟವನ್ನ ಕುಟ್ಟಿ ಪುಡಿ ಮಾಡಬಲ್ಲೆ, ಸಮುದ್ರದ ನೀರನ್ನೆಲ್ಲ ಕುಡಿದು ಬಿಡಬಲ್ಲೆ ಅನ್ನುವ ಶಕ್ತಿ ನಿನ್ನೊಳಗಿದೆ. ಇವಾಗ ಕ್ರಿಯೇಟರ್ ಆಫ್ ಯುವರ್ ಓನ್ ಡೆಸ್ಟಿನಿ, ನಿನ್ನ ಭವಿಷ್ಯದ ನಿರ್ಮಾಪಕ ಯಾರಾದರೂ ಆಗಿದ್ರೆ ಅದು ನೀನೇ ಆಗಿದೆಯಾ ಅಂತ ವಿವೇಕಾನಂದ ಅವರು ಒಂದು ಮಾತು ಹೇಳ್ತಾರೆ. ಯು ಆರ್ ಓಮ್ನಿಪೊಟೆಂಟ್, ಯು ಆರ್ ಓಮ್ನಿಸೆಂಟ್, ಯು ಕ್ಯಾನ್ ಡ್ರಿಂಕ್ ದಿ ಓಷಿಯನ್ ಅಂಡ್ ಯು ಕ್ಯಾನ್ ಬ್ರೇಕ್ ದಿ ಮೌಂಟೇನ್ ಇಂಟು ಪೀಸ್ ಪೀಸ್ ಅಂತ ಅವ್ರು ಹೇಳ್ತಾರೆ. ಇನ್ನೊಂದು ಅದ್ಭುತವಾದ ಮಾತನ್ನು ಅವ್ರು ಹೀಗೆ ಹೇಳ್ತಾರೆ, ನೀನು ನಿನ್ನನ್ನು ಹೇಡಿ ಎಂದುಕೊಳ್ಳುವುದಾದರೆ ನೀನು ಹೇಡಿಯೇ ಆಗುತ್ತೀಯ, ನೀನು ನಿನ್ನನ್ನು ಶೂರ ಎಂದುಕೊಳ್ಳುವುದಾದರೆ ನೀನು ಶೂರನೇ ಆಗುತ್ತೀಯ, ನೀನು ನಿನ್ನನ್ನು ಹುಲಿ ಎಂದುಕೊಂಡರೆ ನೀನು ಹುಲಿಯೇ ಆಗುತ್ತೀಯ, ನೀನು ನಿನ್ನನ್ನು ಕುರಿ ಎಂದುಕೊಳ್ಳುವುದಾದರೆ ನೀನು ಕುರಿಯೇ ಆಗುತ್ತೀಯ,
ನನ್ನಿಂದ ಏನನ್ನು ಮಾಡಲು ಸಾಧ್ಯವಿಲ್ಲ ಎಂದುಕೊಳ್ಳುವುದಾದರೆ ನಿನ್ನಿಂದ ಏನನ್ನೂ ಮಾಡಲು ಸಾಧ್ಯವಿಲ್ಲ. ನಾನು ಏನು ಬೇಕಾದರೂ ಮಾಡಬಲ್ಲೆ ಎಂದುಕೊಳ್ಳುವುದಾದರೆ ನೀನು ಏನು ಬೇಕಾದರೂ ಸಾಧಿಸಬಲ್ಲೆ. ನೀನು ಏನು ಎಂದುಕೊಳ್ಳುತ್ತೀಯೋ ಅದು ನೀನಾಗುತ್ತೀಯ ಅಂತ ಹೇಳಿದರೆ ಈಗ ನಾನು ನಿನಗೆ ಬಿಟ್ಟಿದ್ದೀನಿ. ನೀನು ಹುಲಿ ಆಗ್ತೀಯ, ಏನು ಕುರಿ ಆಗ್ತೀಯ, ಏನು ಹೇಡಿ ಆಗ್ತೀಯ, ಏನು ಶೂರ ಆಗ್ತೀಯ, ನನ್ನಿಂದ ಏನನ್ನು ಮಾಡಲು ಸಾಧ್ಯ ಇಲ್ಲ ಅಂತ ಓಡ್ ಹೋಗ್ತೀಯ, ನಾನು ಮಾಡ್ತೀನಿ ಅಂತ ಮಾಡಿ ತೋರಿಸ್ತೀಯ, ಇದು ನಿನಗೆ ಬಿಟ್ಟಿರೋದು ಅಂತ ಹೇಳಿ ನಾನು ಸುಮ್ಮನೆ ಟಿವಿ ನೋಡ್ಕೊಂಡು ಕೂತ್ಕೊಂಡೆ. ಅರ್ಧ ಗಂಟೆ ಆಗಿತ್ತು, ಆ ಹುಡುಗ ಬಂದ, ಇದನ್ನು ತಗೋ ನಾ ಹೇಳ್ತೀನಿ ನೀನು ಒಪ್ಪಿಸ್ಕೋ ಅಂತ ಹೇಳಿದ. ಅರ್ಧ ಗಂಟೆಯೊಳಗೆ ಬಂದು ಆತ ನನಗೆ ನೀಟಾಗಿ ಅದನ್ನ ಪ್ರೆಸೆಂಟ್ ಮಾಡಿದ. ನನಗೆ ಆಶ್ಚರ್ಯ ಅನಿಸ್ತು, ಅರ್ಧ ಗಂಟೆ ಹಿಂದೆ ಇರದೇ ಇರುವಂತ ಶಕ್ತಿ ಅರ್ಧ ಗಂಟೆಯಲ್ಲಿ ಎಲ್ಲಿಂದ ಬಂತು ಅವನಿಗೆ ಅಂತ. ಅರೆ, ನನ್ನ ಕಡೆಯಿಂದ ಆಗಲ್ಲ ಅಂತ ಹೇಳಿದ ಸ್ಟೂಡೆಂಟ್ ಬಂದು ಎಸ್ ನಾ ಐ ಕ್ಯಾನ್ ಡೂ ದಿಸ್ ಅಂತ ಬಂದು ಹೇಳ್ತಾ ಇದ್ದಾನೆ ಅಂದ್ರೆ ಅರ್ಧ ಗಂಟೆ ಹಿಂದೆ ಎಲ್ಲಿ ಹೋಗಿತ್ತು ಅವನಲ್ಲಿ ಶಕ್ತಿ ಅಂತ ಕೇಳಿದ್ರೆ ಅದು ಎಲ್ಲೂ ಹೋಗಿರ್ಲಿಲ್ಲ, ಅದು ಅವನಲ್ಲಿಯೇ ಇತ್ತು. ಅವನಿಗೆ ಗೊತ್ತಿರಲಿಲ್ಲ ನನ್ನ ಕಡೆ ನಿಂತ ಅದ್ಭುತವಾದ ಕೆಲಸ ಮಾಡಕ್ ಆಗುತ್ತೆ ಅಂತ. ಅದನ್ನ ನಾನು ಸ್ವಲ್ಪ ತೋರಿಸಿದೆ, ಮೋಟಿವೇಟ್ ಮಾಡಿದೆ. ಎಸ್ ಹಿ ರಿಯಲೈಸ್ he is having immense power, immense potential within him ಅಂತ ಅವನಿಗೆ ಗೊತ್ತಾಯ್ತು. He done it. ಹಾಗೇನೆ ನಿಮ್ಮೆಲ್ಲರಲ್ಲೂ ಕೂಡ ಅದ್ಭುತವಾದ ಶಕ್ತಿ ಅಡಗಿದೆ. ನಿಮ್ಮೊಳಗೆ ಅಡಗಿರುವ ಅದ್ಭುತ ಶಕ್ತಿಯಿಂದ ನಾಡ ಬೆಳಗುವ ನಕ್ಷತ್ರಗಳಾಗಿ ಮಿಂಚುವಂತ ಶಕ್ತಿ ನಿಮ್ಮೊಳಗಿದೆ. ಅದಕ್ಕೆ ಒಂದಿಷ್ಟು ಮಾರ್ಗದರ್ಶನ ಮಾಡಿ ಸರಿದಾರಿಯಲ್ಲಿ ನಿಮ್ಮನ್ನ ಕೊಂಡೊಯ್ಯೋದಕ್ಕೆ ವಿಜಯಪುರ ಈ ನಗರದೊಳಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ನಾವು ಬೆಂಗಳೂರು ದೆಹಲಿಯಲ್ಲಿ ಅಡ್ಡಾಡ್ತಾ ಇರುವ ಸಂದರ್ಭದಲ್ಲಿ ನಮ್ಮ ನೆಲದಲ್ಲಿ ಗುಮ್ಮಟದ ಈ ನಗರದಲ್ಲಿ ಅದ್ಭುತವಾದಂತಹ ಜ್ಞಾನ ಗುಮ್ಮಟವನ್ನ ಕಟ್ಟಿ ಬೆಳೆಸ್ತಾ ಇರುವಂತಹ ಬಿ ಡಿ ಪಾಟೀಲ್ ಸರ್ ಅವರ ಮೂಲಕವಾಗಿ ಇನ್ನೂ ಅದ್ಭುತ ಪ್ರತಿಭೆಗಳು ನಾಡಿನ ಕಡೆಗೆ ಬೆಳಗಲಿ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಾನು ಪ್ರೀತಿಯಿಂದ ನಿಮ್ಮ ಜೊತೆಗೆ ಹೇಳ್ತಾ ಬಹಳ ಹೊತ್ತು ನಾನು ತೆಗೆದುಕೊಳ್ಳೋದಿಲ್ಲ. ಇನ್ನೊಂದು ಘಟನೆ ನಿಮಗೆ ಹೇಳ್ತೇನೆ. APJ ಅಬ್ದುಲ್ ಕಲಾಂ ಅವರ ಹೆಸರನ್ನು ನೀವು ಕೇಳಿದ್ದೀರಿ. ಹೀಗೆ ಒಂದು ದೊಡ್ಡದಾದ ಪ್ರೋಗ್ರಾಮ್ ಇತ್ತು, ಅದರಲ್ಲಿ ತುಂಬಾ ಮಾತಾಡಿದ್ರು APJ ಅಬ್ದುಲ್ ಕಲಾಂ ಅವರು. ಮಾತಾಡಿದ ಮೇಲೆ ಅವ್ರು ಹೇಳಿದ್ರು ನಿಮ್ ಕಡೆ ಎಲ್ಲ ಶಕ್ತಿ ಇದೆ, ಏನ್ ಬೇಕಾದ್ರೂ ಮಾಡ್ತೀಯ ನೀನು ಅಂತ. ಅಲ್ಲಪ್ಪ ಸ್ಟೂಡೆಂಟ್ ಎದ್ ನಿಂತ್ಕೊಂಡು ಹೇಳ್ತಾನೆ, ಮಿಸ್ಟರ್ ಕಲಾಂ ಐ ಹ್ಯಾವ್ ಒನ್ ಡೌಟ್, ನನ್ನ ಕಡೆ ಒಂದು ಸಂಶಯ ಇದೆ, ಒಂದು ಪ್ರಶ್ನೆ ಇದೆ, ನಾನು ಕೇಳ್ತೀನಿ ನಿಮಗೆ ಅಂತ. ಓಕೆ ಮೈ ಚೈಲ್ಡ್, ಕೇಳು ಏನಿದೆ ಅದು ಅಂತ. ಆಗ ಅವ್ರು ಹೇಳ್ತಾರೆ, ಹುಡುಗ ಹೇಳ್ತಾರೆ, ನೀನ್ ಹೇಳ್ತಾ ಇದೀರಿ ಆ ನನ್ನಲ್ಲಿ ಅದ್ಭುತವಾದ ಶಕ್ತಿ ಇದೆ ಅಂತ. ನನಗೆ ಎದ್ ನಿಂತ್ಕೊಂಡ್ರೆ ಕಾಲುಗಳೆಲ್ಲ ನಿಲ್ತವೆ, ಏನಾದ್ರು ಪ್ರಶ್ನೆ ಕೇಳ್ಬೇಕು ಅಂದ್ರೆ ಧ್ವನಿನೇ ಹೊರಗೆ ಬರಲ್ಲ. ಕ್ಲಾಸ್ ಒಳಗೆ ನನ್ನ ಕಡೆಯಿಂದ ಟೀಚರ್ ಯಾರು ನನ್ನ ಅಪ್ರಿಷಿಯೇಟ್ ಮಾಡಲೇ ಇಲ್ಲ, ನಾನೇನ್ ಮಾಡ್ಲಿಕ್ಕೆ ಆಗುತ್ತೆ, ನನ್ನೊಳಗೆ ಏನಿದೆ ಸಾ, ಏನ್ ಹೇಳ್ತಿದ್ದಾರೆ ಕಲಾಂ ಅಂತ. ಜಸ್ಸಿ ಕಲಾಂ ಹೇಳ್ತಾರೆ, ಓಕೆ ಮೈ ಚೈಲ್ಡ್, ನೌ ಐ ವಿಲ್ ಬಿ ಗೋಯಿಂಗ್ ಟು ಕೋಟ್ ಅ ಪರ್ಷಿಯನ್ ಪೋಯಮ್ ವಿಚ್ ಇಸ್ ಟ್ರಾನ್ಸ್ಲೇಟೆಡ್ ಇನ್ ಟು ಇಂಗ್ಲಿಷ್. ಒಂದು ಪರ್ಷಿಯನ್ ಪೋಯಮ್ ಇದೆ, ಅದನ್ನ ನಾನು ನಿನಗೆ ಇಂಗ್ಲಿಷ್ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಾ ಇದ್ದೀನಿ, ಅದನ್ನ ಸ್ವಲ್ಪ ಕೇಳಿಸ್ಕೋ ಅಂತ ಹೇಳಿ ಅವ್ರು ಹೇಳ್ತಾರೆ. ಏನು ಅದ್ಭುತವಾದ ಕವಿತೆ ಅಂದ್ರೆ, ಐ ಆಮ್ ಬಾರ್ನ್ ವಿತ್ ಪೊಟೆನ್ಶಿಯಲ್, ಐ ಆಮ್ ಬಾರ್ನ್ ವಿತ್ ಸಮ್ ಐಡಿಯಾಸ್ ಅಂಡ್ ಡ್ರೀಮ್ಸ್, ಐ ಆಮ್ ಬಾರ್ನ್ ವಿತ್ ಕರೇಜ್, ಐ ಆಮ್ ಬಾರ್ನ್ ವಿತ್ ಕಾನ್ಫಿಡೆನ್ಸ್, ಅಂಡ್ ಐ ಆಮ್ ಬಾರ್ನ್ ವಿತ್ ವಿಂಗ್ಸ್, ಸೋ ಇಟ್ ಐ ನೀಡ್ ನಾಟ್ ಫಾರ್ ಟ್ರಾವೆಲಿಂಗ್, ಗಾಡ್ ಹ್ಯಾಸ್ ಗಿವನ್ ಮಿ ದಿ ವಿಂಗ್ಸ್, ಸೋ ಐ ವಿಲ್ ಫ್ಲೈ, ಐ ವಿಲ್ ಫ್ಲೈ, ಐ ವಿಲ್ ಫ್ಲೈ ಇನ್ ದಿ ಸ್ಕೈ ಅಂತ ಕಲಾಂಜಿ ಒಂದು ಕೋಟ್ ಮಾಡಿದ್ರು. ಮಾಡಿದ ಮೇಲೆ ಆ ಹುಡುಗರು ಕೇಳ್ತಾರೆ, ಮೈ ಚೈಲ್ಡ್ ಹ್ಯಾವ್ ಯು ಗಾಟ್ ದಿ ಆನ್ಸರ್? ಎಸ್ ಮಿಸ್ಟರ್ ಕಲಾಂ, ಐ ಗಾಟ್ ದಿ ಆನ್ಸರ್, ಗಾಡ್ ಹ್ಯಾಸ್ ಗಿವನ್ ಮಿ ದಿ ವಿಂಗ್ಸ್, ಸೊ ಐ ಮೀನ್ ನಾಟ್ ಫಾರ್ ಟ್ರಾವೆಲಿಂಗ್, ಐ ವಿಲ್ ಫ್ಲೈ, ಐ ವಿಲ್ ಫ್ಲೈ, ಐ ವಿಲ್ ಫ್ಲೈ ಇನ್ ದಿ ಸ್ಕೈ. ಎಸ್, ನಮಗೆಲ್ಲ ರೆಕ್ಕೆ ಇದ್ದಾವೆ, ನಮಗೆ ದೇವರು ರೆಕ್ಕೆಗಳನ್ನ ಕೊಟ್ಟು ಕಳಿಸಿದ್ದಾನೆ, ಪ್ರತಿಯೊಬ್ಬರಿಗೂ ರೆಕ್ಕೆಗಳಿದ್ದಾವೆ. ಆ ಆತ್ಮವಿಶ್ವಾಸದ ರೆಕ್ಕೆಗಳನ್ನ ಕಟ್ಟಿಕೊಂಡು ನಾವು ಭೂಮಿಯ ಮೇಲೆ ಚೌಡಕ್ಕೆ ಹುಟ್ಟಿ ಬಂದವರಲ್ಲ, ಆಗಸದ ಎತ್ತರಕ್ಕೆ ನಾವು ಹಾರಲಿಕ್ಕೆ ಬಂದಂತವರು. ಈ ವಿಚಾರವನ್ನ ನಮ್ಮೊಳಗೆ ಇಟ್ಕೊಂಡು ಒಂದು ಸಾರಿ ನೀವು ಗಟ್ಟಿ ಧೈರ್ಯದಿಂದ ಇಚ್ಛಾಶಕ್ತಿಯನ್ನು ಮಾಡಿಕೊಂಡು ಮುಂದುವರಿಯೋದಾದ್ರೆ ವಿಜಯಪುರ ನಗರದ ತುಂಬೆಲ್ಲ ಎಲ್ಲಿ ನೋಡದಲ್ಲೆಲ್ಲ ಬರೀ ವೇದಿಕೆ ಮೇಲೆ ಕೂಡೋಕೆ ಸಾಮರ್ಥ್ಯ ಇರುವಂತ IAS KAS ದೊಡ್ಡ ದೊಡ್ಡ ಹುದ್ದೆ ಅಧಿಕಾರಿಗಳನ್ನ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ನೀವೆಲ್ಲ ಹಾಗೆ ಮಾಡಿ ಅಂತ ನಮ್ರವಾದ ವಿನಂತಿಯನ್ನ ಮಾಡ್ತಾ, ದೇವರು ನಮ್ಮನ್ನ ಭೂಮಿಗೆ ಸುಮ್ಮನೆ ಕಳಿಸಿಕೊಟ್ಟಿಲ್ಲ, ನಮ್ಮಿಂದ ಯಾವುದೋ ಒಂದು ಅದ್ಭುತವಾದ ಕೆಲಸವನ್ನು ನಮಗೆ ಮಾಡಿಸ್ಬೇಕಾಗಿದೆ. ಅದಕ್ಕಾಗಿಯೇ ನಾವು ಭೂಮಿ ಮೇಲೆ ಹುಟ್ಟಿ ಬಂದಿದ್ದೇವೆ, ಸುಮ್ಮನೆ ಹುಟ್ಟಿ ಬಂದವರಲ್ಲ ನಾವು. ಇದು ಯಾವಾಗ ನಿಮ್ಮೊಳಗೆ ಬರುತ್ತೋ ಅವಾಗ ನೀವು ಏನ್ ಬೇಕಾದ್ರೂ ಮಾಡ್ತೀರಾ ಅನ್ನುವಂತ ವಿಚಾರವನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಬಹಳ ಪ್ರೀತಿಯಿಂದ. ಒಂದು ಹುಡುಗ, ಒಬ್ಬ ತಂದೆ, ತಂದೆ ಮೇಲಿನ ಬಟ್ಟೆ ಎಲ್ಲ ಹರಿದು ಹೋಗಿದೆ, ತಲೆಯೆಲ್ಲ ಮಾಸಿ ಹೋಗಿದೆ, ಎಣ್ಣೆ ಕೂಡ ಕಂಡಿಲ್ಲ. ಆತ ತಹಸೀಲ್ದಾರ್ ಕಚೇರಿಗೆ ತನ್ನ ಮಗನನ್ನ ಕರ್ಕೊಂಡು ಹೋಗ್ತಾರೆ. ತಹಸೀಲ್ದಾರ್ ಇವನ್ ಯಾರೋ ಭಿಕ್ಷುಕ ಇರಬೇಕು ಅನ್ಕೊಂಡು ಅವನನ್ನ ಇವನನ್ನ ಹೊರಗೆ ಹಾಕಿ ಅಂತ ಹೇಳ್ತಾರೆ. ಆ ಪಿ1 ಬಂದು ಅವನನ್ನ ಎಳ್ಕೊಂಡು ಹೋಗುವಾಗ
ಪುಟ್ಟ ಹುಡುಗ ಅಂತ ಕೇಳ್ತಾನೆ ಆರನೇ ಕ್ಲಾಸಿನ ಹುಡುಗ, ಅಪ್ಪ ಯಾಕೆ ಅವರು ನಿನ್ನ ಹೀಗೆ ಎಳ್ಕೊಂಡು ಹೋಗ್ತಿದ್ದಾರೆ ಅಂತ. ನೋಡ್ ಮಗ, ನನ್ನ ತಲೆ ಎಲ್ಲ ಕೆದರಿ ಹೋಗಿದೆ, ಬಟ್ಟೆ ಎಲ್ಲ ಹರಿದು ಹೋಗಿದೆ, ನಾನು ಆರ ಭಿಕ್ಷೆ ಬೆಳಿಗ್ಗೆ ಬಂದವನು ಅಂತ ತಿಳ್ಕೊಂಡಿರ್ಬೇಕು ಅವರು, ಅದಕ್ಕೆ ನನ್ನ ಹೊರಗೆ ಹಾಕ್ತಾ ಇದ್ದಾರೆ. ಆ ಮಗುವಿಗೆ ನೋವಾಗುತ್ತೆ, ನನ್ನ ಅಪ್ಪನನ್ನ ಹೀಗೆ ತಿಳ್ಕೊಂಡ್ರ. ಅಪ್ಪ ಆ ಕುರ್ಚಿ ಮೇಲೆ ಕುತ್ಕೊಂಡಿದಾರಲ್ಲ ಅವ್ರ ಹಾಗೆ ನಾನು ಕೂಡ್ಬೇಕು ಆದ್ರೆ ನಾನು ಏನ್ ಮಾಡ್ಬೇಕು ಅಂತ. ಬಹುಶಃ ಬಹಳ ಜನ ಪಾಲಕರು ಏ ಅದ್ಯಾಕೆ ಬಿಡು ಅಂತ ಹೇಳ್ತಿದ್ರೇನೋ, ಆದ್ರೆ ಆ ಪಾಲಕ ಅಪ್ಪಾಜಿ ಹೇಳ್ತಾನೆ, ಮಗ ಸಾಧ್ಯ ಇದೆ, ನೀನ್ ಮನಸ್ಸು ಮಾಡ್ಬೇಕು, ಒಂದು ತಪಸ್ಸಿದೆ, ಜ್ಞಾನವನ್ನ ಸಂಪಾದನೆ ಮಾಡ್ಕೋ, ಎಲ್ಲ ಅವರಿವರನ್ನ ನಾವೆಲ್ಲ ನಿಮಗೆ ಜನ್ಮ ಕೊಟ್ಟಿದ್ದೇವೆ, ಗುರುಗಳು ಜ್ಞಾನದ ಭಿಕ್ಷೆ ಕೊಡ್ತಾರೆ, ನೀವೆಲ್ಲ ಹಾಗೆ ಅದನ್ನೆಲ್ಲ ಸರಿಯಾಗಿ ಅಧ್ಯಯನ ಮಾಡಿ KS ಪರೀಕ್ಷೆಯನ್ನ ಪಾಸ್ ಮಾಡ್ಕೊಂಡ್ರೆ ಒಂದಿಲ್ಲ ಒಂದು ದಿನ ನೀನು ಅಲ್ಲಿ ಕೂತ್ಕೋತೀಯ ಅಂತ ಅವ್ರ ಅಪ್ಪ ಅವನಲ್ಲಿ ಕನಸನ್ನ ಬಿತ್ತಾರೆ. ಹಾಗೆ ಕನಸುಗಳನ್ನ ಕಟ್ಟಿಕೊಂಡು ಕಾಣ್ತಾನೆ KS ಮತ್ತು ಆ ಕುರ್ಚಿಯನ್ನ ನೋಡ್ತಾ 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 ಬೆಳೆದಂತ ಒಬ್ಬ ಹುಡುಗ ಇದೆ, ವಿಜಯಪುರ ಜಿಲ್ಲೆಯಲ್ಲಿ ಬೆಳೆದಂತಹ ಹಳ್ಳದ ಗೆನ್ನೂರಿನಲ್ಲಿ ಜನ್ಮ ತಾಳಿದ ಸೋಮಲಿಂಗ ಗೆನ್ನೂರ್ ಅನ್ನುವಂತ ಒಬ್ಬ ಹುಡುಗ ಮತ್ತು ಸೋಮಲಿಂಗ ಗೆನ್ನೂರ್ ಇಬ್ಬರು ವ್ಯಕ್ತಿಗಳನ್ನ ನಾವು ಇವತ್ತು ನೋಡ್ತಾ ಇದ್ದೇವೆ. ಇವತ್ತು ಅಹುದೆ ಅವರನ್ನ ಅಲಂಕರಿಸಿದೆ, ಹೀಗಾಗಿ ನಾವು ಯಾರು ಕಡಿಮೆ ಇಲ್ಲ, ನಮ್ ಯಾವತ್ತು ನೋವು ಕಾಡಬಾರ್ದು, ನಮ್ಗೆ ಏನೆಲ್ಲ ಶಕ್ತಿ ದೇವರು ಕೊಟ್ಟಿದ್ದಾನೆ ಅನ್ನುವಂತ ಭಾವದಿಂದ ಇವೆಲ್ಲ ಮುಂದೆ ಸಾಗಿ ಇರುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಬಹಳ ಅಭಿಮಾನದಿಂದ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಬಂದೆ, ಇಷ್ಟೆಲ್ಲ ಬಳಗದ ಜೊತೆಗೆ ಮಾತನಾಡಿದೆ. ಆದ್ರೆ ಮಾತು ಮುಗಿಯಲ್ಲ, ಯಾಕೆಂದ್ರೆ ಜಾನಪದ ತಾಯಿ ಹಾಡ್ತಾಳೆ, ಆದಾವ ನಮ ಜೋಳ ಉಳಿದಾವ ನಮ ಹಾಡ, ಆದಾವ ನಮ ಜೋಳ ಉಳಿದಾವ ನಮ ಹಾಡ, ಈಗ ಸಾಕವ್ವ ನಿನಕಲ್ಲ, ಈಗ ಸಾಕವ್ವ ನಿನಕಲ್ಲ ಧರಣಿಗೆ ಹಾಕಿದ ಉಂಗೂರ ಸವೆದಾವೋ ಅಂತ ಜಾನಪದ ತಾಯಿ ಹಾಡ್ತಾಳೆ. ನನ್ ನಿಮ್ ಜ್ವಾಳ ಮುಗಿತಾವೆ ಆದ್ರೆ ನನ್ನ ಹಾಡು ಮುಗಿಯಲಿಲ್ಲ ಅಂತ ಹಾಡ್ತಾರಲ್ಲ, ಆಕೆ ಮಾತು ನನ್ಗೆ ಮುಗಿಯಲ್ಲ ಸಮಯ ನೀಡ್ತಾ ಇದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಬಹಳ ಅಭಿಮಾನದಲ್ಲಿ ನೀವೆಲ್ಲ ದೊಡ್ಡ ಸಾಧಿಸುವಂತಹ ವ್ಯಕ್ತಿಗಳಾಗಲಿ ಅನ್ನುವಂತಹ ವಿಚಾರಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಯಾರು ಈ ಒಂದು ಇನ್ಸ್ಟಿಟ್ಯೂಟ್ಗಳಿಗೆ ನೀವೆಲ್ಲ ಬಂದಿದ್ದೀರಿ, ನನ್ನ ತಾಳಿಕೋಟೆಯಿಂದ ನನ್ನ ಸೊಸೆಯಾದಿಯಾಗಿ ಎಲ್ಲರೂ ಇಲ್ಲಿ ಕಲಿತಾ ಇದ್ದಾರೆ, ಇವತ್ತು ನನ್ನ ಸೊಸೆ ಕೂಡ ಇದ್ದಾರೆ, ಅವರೆಲ್ಲ ಸುಳ್ಳಿಲ್ಲ ಕೆಂಬಾವಿ ಅಂತ ನನ್ನ ಸೊಸೆ, ಈಗೆಲ್ಲ ಎಲ್ಲ ಕಡೆ ಹುಡ್ಕೊಂಡು ಈ ಸ್ಥಳಕ್ಕೆ ಬರುವಂತೆ ಆಗ್ಲಿ, ಬೆಂಗಳೂರಿನವರೆಲ್ಲ ಹುಡ್ಕೊಂಡು ಈ ಸಂಸ್ಥೆಗೆ ಬರಬೇಕು, ಈ ಸಂಸ್ಥೆಗಳಿಗೆ ಜ್ಞಾನ ಪಡ್ಕೋಬೇಕು, ಎಸ್ ನಾವು ಈ ಗುಮ್ಮಟಕ್ಕೆ ಹೋಗ್ಬೇಕು, ಗುಮ್ಮಟ ನಗರಿಗೆ ಹೋಗ್ಬೇಕು ಅಂತ ಹಂಬಲಿಸ್ಬೇಕು, ಆ ವಿಷಯವಾಗಿ ಈ ಸಂಸ್ಥೆ ಎತ್ತರ ಎತ್ತರಕ್ಕೆ ಬೆಳೆಯಲಿ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನೀವೆಲ್ಲ ಯಾವ ಉದ್ದೇಶ ಇಟ್ಕೊಂಡು ಇಲ್ಲಿ ಬಂದಿದ್ದೀರಿ, ನಿಮ್ಮದೇ ವಯಸ್ಸಿನಲ್ಲಿ ಅದೆಷ್ಟೋ ಜನ ಪೇಪರ್ ಮಾಡ್ಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ, ನಿಮ್ಮದೇ ವಯಸ್ಸಿನ ಅದೆಷ್ಟೋ ಜನ ಹಾಲು ಮಾರಿ ಜೀವನ ಸಾಗಿಸ್ತಾ ಇದ್ದಾರೆ, ಅದೆಷ್ಟೋ ಜನ ವಿದ್ಯಾರ್ಥಿಗಳು ನಿಮ್ಮದೇ ವಯಸ್ಸಿನ ವಿದ್ಯಾರ್ಥಿಗಳು ಹೋಟೆಲ್ನಲ್ಲಿ ಪಾಠ ಸಪ್ಲೈಯರ್ ಆಗಿ ಕೆಲಸ ಮಾಡಿ ಶಾಲೆಗೆ ಬಂದು ಕಾಲೇಜಿಗೆ ಬಂದು ಅಧ್ಯಯನ ಮಾಡ್ತಾ ಇದ್ದಾರೆ. ಆದ್ರೆ ಹೌದು ಈಸ್ ಯುವರ್ ಆಲ್, ಆದ್ರೆ ನಿಮಗೆ ಅಂತ ಸಂದರ್ಭ ಇಲ್ಲ, ಅಪ್ಪ ಅಮ್ಮ ಬುಕ್ಸ್ ತೆಗೆದುಕೊಂಡು ಫೀಸ್ ಕಟ್ಟಿ ಇಂತ ಅದ್ಭುತವಾದ ಸಂಸ್ಥೆಯೊಳಗೆ ಓದೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ, ನೀವೆಲ್ಲ ಅವರಿಗೆ ಒಂದು ಗುರು ಕಾಣಿಕೆ ಪಿತೃ ಕಾಣಿಕೆಯನ್ನ ಕೊಡಬೇಕಾದಂತ ಅವಶ್ಯಕತೆ ಇದೆ, ಹೀಗಾಗಿ ನೀವೆಲ್ಲ ಆ ದಿವಸದೊಳಗೆ ಕೆಲಸ ಮಾಡಿ ಅಂತ ಆಶಿಸ್ತ ನಿಮ್ ತಲೆಯೊಳಗೆ ನೀವು ಎಕ್ಸಾಮ್ ಪಾಸ್ ಆಗುವವರೆಗೆ ಒಂದ್ ಯಾವ್ದಾದ್ರು ಹುದ್ದೆ ಒಳಗೆ ಹೋಗುವವರೆಗೆ ಯಾವತ್ತೂ ಕೂಡ ನಿರಾಶೆ ಆಗ್ಬಾರ್ದು, ಒಂದು ಎಕ್ಸಾಮ್ ಅನ್ನ ನೀವು ಸೋತಾಗ ನಿರಾಶೆ ಆಗ್ಬಾರ್ದು. ಯಾಕೆ ಅಂದ್ರೆ ಕವಿ ಹೇಳ್ತಾರೆ, ಸತ್ಯ ನೆನಬೇಡ ಸೋತೆ ನೆನಬೇಡ, ಭಕ್ತಿ ಕೆಂಗಳು ಸತ್ವದ ಊಟ ಎನ್ನಬೇಡ, ಸೋಲು ಎನ್ನುವುದೊಂದು ತೆರೆ ಹೇಳ್ತ ತೆರೆ ಮೇಲೆ ಸರಿದರೆ ಮತ್ತೆ ತೋರುವುದು ನಾಳೆ ಮಂಕುತಿಮ್ಮ ಅಂತ ಹೇಳಿದ್ದಾರೆ. ಇದು ಜಸ್ಟ್ ಒಂದು ಕರ್ಟನ್, ಇದು ಕರ್ಟನ್ ಮೇಲೆ ಹೋದ್ರೆ ಮತ್ತೆ ನಿಮಗೆ ನಾಳೆ ಸಿಗುತ್ತೆ, ಪಿರ್ ಸುಬಹ ಆಯೇಗಿ ಮತ್ತೆ ಬೆಳಗಾಗೆ ಆಗುತ್ತೆ ಅಂತ ಆಸೆಯಿಂದ ಎಕ್ಸಾಮ್ ಬರಿತಾನೆ ಇರಲಿ. ಹಾಗೆ ಯಾವಾಗ ಗೆಲುವಿನ ಹಾಡು ನಿಮಗೆ ಸರ್ ಹೇಳ್ತಾ ಇದ್ರು, ಯಾರು ನಮ್ಗೆ ಕಾಲ್ ಗೆಲಿತಾರೋ ಸೋಲಿನ ಕತೆ ಹೇಳ್ತಾರೆ ಅವ್ರು ನಮ್ಗೆ ಬೇಡ, ಯಾರು ಗೆಲುವಿನ ಕತೆ ಹೇಳ್ತಾರೆ ಅವ್ರು ನಮ್ ಜೊತೆಗಿರ್ಲಿ ಅಂತ. ಹಾಗೆ ಸದಾ ನಿಮ್ಮ ತಲೆಯೊಳಗೆ ಒಂದು ಹಾಡು ಗುರುಗಿಸ್ತಾ ಇರ್ಲಿ, ಗೆದ್ದೇ ಗೆಲ್ಲುವೆವು ಗೆದ್ದೇ ಗೆಲ್ಲುವೆವು ಗೆದ್ದೇ ಗೆಲ್ಲುವೆವು ಒಂದು ದಿನ, ಮನದಲ್ಲಿ ವಿಶ್ವಾಸ ಎನ್ನ ಎದೆಯಲ್ಲಿ ಮೂಡುತ್ತಿದೆ, ಗೆದ್ದೇ ಗೆಲ್ಲುವೆವು ಒಂದು ದಿನ, ಹೊಂಗೆ ಕಾಮ್ಯ ಹೊಂಗೆ ಕಾಮ್ಯ ಹೊಂಗೆ ಕಾಮ್ಯ ಏಕದಿನ, ಮನ ಮೇ ಹೈ ವಿಶ್ವಾಸ ಪೂರ ಹೈ ವಿಶ್ವಾಸ, ಹೊಂಗೆ ಕಾಮ್ಯ ಏಕದಿನ, ವಿಶಲ್ವವತಂ ವಿಶಲ್ವವತಂ ಸಂದೇ ಓ ಡೀಪ್ ಇನ್ ಮೈ ಹಾರ್ಟ್ ಐ ಡು ಬಿಲೀವ್.
We shall overcome someday. Kete gelvelo, we shall overcome. Hoge kamyaab. Yes, kete gelvire. ನಿಮ್ಮ ಚಪ್ಪಾಳೆಗೆ ನಿಮ್ಮ ಅಭಿಮಾನಕ್ಕೆ ನಾನೇನು ಕೊಟ್ಟೇನೋ ನಿಮ್ಮ ಋಣದ ಸಾಲಗಾರನು ನಾನು ಅಂತ ಹೇಳುವ ಮಾತನ್ನ ಸರ್ಗೆ ಹೇಳ್ತಾ ಕೊನೆಯದಾಗಿ ನನ್ನ ಕೃತಜ್ಞತೆಯನ್ನು ಹೇಗೆ ಸಲ್ಲಿಸಬೇಕು ಅಂದ್ರೆ, ನೀವೆಲ್ಲ ಸುಮ್ಮನೆ ಹಳ್ಳಿ ಬದುಕನ್ನ ನಿಮ್ಗೆ ನೆನಪಿಸ್ತೇನೆ. ಮೊದಲೆಲ್ಲ ಗಿರ್ನಿಗಳು ಇರಲಿಲ್ಲ, ಜೋಳ ಬೀಸಬೇಕು ಅಂದ್ರೆ ಬೀಸುಕಲ್ಲಲ್ಲಿ ಬೀಸಬೇಕಾಗಿತ್ತು. ಅವಾಗ ಎಲ್ಲರ ಮನೆಯಲ್ಲೂ ಬೀಸುಕಲ್ಲಿ ಇರ್ತಿರ್ಲಿಲ್ಲ. ಅವಾಗ ಅವ್ರು ಏನ್ ಮಾಡ್ತಿದ್ರು ಅಂದ್ರೆ, ಸ್ವಾಮೀಜಿಯವ್ರ ಮನೆಯೊಳಗೆ ದೊಡ್ಡ ಬೀಸುಕಲ್ಲಿ ಇರ್ತಿತ್ತು. ಅವ್ರ ಮನೆಗೆ ಹೋಗಿ ನಮ್ಮವ್ವ ಆ ಬುಟ್ಟಿಯೊಳಗೆ ಜೋಳ ತುಂಬಿಕೊಂಡು ಯಾವಾಗ ಕಲ್ಲು ಖಾಲಿ ಐತೆ ಕಲ್ಲು ಖಾಲಿ ಐತೆ ಅಂತ ಕೇಳ್ತಿದ್ರು. ಆಯ್ತು, ಕಲ್ಲು ಖಾಲಿ ಇದೆ ಅಂದ್ರೆ ಹೋಗಿ ಬೀಸ್ಕೊಂಡು ಬರ್ತಿದ್ರು ಅಲ್ವಾ. ಅವ್ರು ಏನ್ ಹೇಳ್ತಾರೆ, ವಿ ಆರ್ ಎಜುಕೇಟೆಡ್, ಮಾಸ್ಟರ್ ಡಿಗ್ರಿ ಡಬಲ್ ಡಿಗ್ರಿ ಗ್ರಾಜುಯೇಟ್ ಎಲ್ಲ ಇದೀವಿ. ನಮ್ಮ ಮನೆಯಲ್ಲಿ ಮೊನ್ನೆ ಮಿಕ್ಸರ್ ಕೆಟ್ಟಿತ್ತು, ಮಿಕ್ಸರ್ ಅನ್ನ ಪಕ್ಕದ ಮನೆಯಿಂದ ಇಸ್ಕೊಂಡು ಬಂದಿದ್ವಿ. ಮಿಕ್ಸರ್ ಹೋಗಿ ತಿನ್ನ ಕೊಡುವಾಗ ಏನ್ ಹೇಳ್ತೀವಿ, ಥ್ಯಾಂಕ್ಸ್ ಹೇಳ್ತೀವಿ ಅಲ್ವಾ. ಆದ್ರೆ ನಮ್ಮ ಹಳ್ಳಿಯ ತಾಯಿ ಹಾಗೆ ಹೇಳಲ್ಲ, ಅಲ್ಲಿ ಹೇಳ್ತಾರೆ, ಕಲ್ಲು ಕೊಟ್ಟವುಗೆ ಎಲ್ಲ ಭಾಗ್ಯವೂ ಬರಲಿ, ಕಲ್ಲು ಕೊಟ್ಟವುಗೆ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ, ಮಲ್ಲಿಗೆ ಮುಡಿವ ನೀವೆಲ್ಲ ಇನ್ನಷ್ಟು ಅದ್ಭುತವಾದ ಶಕ್ತಿ. ನಮ್ಮೆಲ್ಲ ಟಾಪರ್ಸ್ ಗಳೆಲ್ಲ ಮತ್ತೆ ಮತ್ತೆ ಇಲ್ಲಿ ಮುಂದೆ ಕುಳಿತಿರೋ ಮುಂದಿನ ವರ್ಷ ಈ ವೇದಿಕೆ ಮೇಲೆ ಬಂದು ಸನ್ಮಾನ ಮಾಡಿಕೊಳ್ಳುವಂತೆ ಆಗ್ಲಿ. ಪೆಟ್ಟು ತಿನ್ನುವ ಕಲ್ಲು ಪಟ್ಟವಿರುತ್ತದೆ, ಪೆಟ್ಟು ಸಹಿಸದ ಕಲ್ಲು ಮೆಟ್ಟಿಲಾಗುತ್ತದೆ. ನಾವೆಲ್ಲ ಕನಸುಗಳನ್ನ ಕಾಣಬೇಕು, ದೀಪ ಬೆಳೆದ ದಾರಿಯಲ್ಲಿ ಬೇಕಾದ್ರೂ ನಡೆಯಬಲ್ಲೆ, ಆದರೆ ಕನಸುಗಳಿಲ್ಲದ ದಾರಿಯಲ್ಲಿ